ಎಲ್ರಿಗೂ ನಮಸ್ಕಾರ. ನಾನು ಇಷ್ಟೊತ್ತು ನಮ್ಮನ್ನು ಉದ್ದೇಶಿಸಿ ಮಾತನಾಡಿದಂಥ ನಮ್ಮೆಲ್ಲರ ಹಿರಿಯರು, ವೈಯಕ್ತಿಕವಾಗಿ ನನಗೆ ಕಾಲೇಜಿನ ಹೊರಗೆ ಮತ್ತು ಒಳಗೆ ಗುರುಗಳಾಗಿರುವಂಥ ಆತ್ಮೀಯರಾಗಿರುವಂಥ ರಾಜೇಶ್ ಪದ್ಮಾರ್ಜಿಯವರು ಬಹಳ ಚೆನ್ನಾಗಿ ವಿಸ್ತೃತವಾಗಿ ಮಾತನಾಡಿದ್ದಾರೆ. ನಾನು ಅತ್ಯಂತ ಸಂಕ್ಷಿಪ್ತವಾಗಿ ಈ ಕಾರ್ಗಿಲ್ ಯುದ್ಧ ನಮಗೆ ಯಾಕೆ ನಾವು ನೆನಪಿಸ್ಕೊಳ್ಬೇಕು, ಆ ಯುದ್ಧ ನಮ್ಮೆಲ್ಲರ ಜೀವನದಲ್ಲಿ ಮತ್ತು ಭಾರತದ ಜೀವನದಲ್ಲಿ ಏನ್ ಪಾತ್ರ ವಹಿಸ್ತು, ಅದರಿಂದ ನಾವೆಲ್ಲರೂ ಇವತ್ತಿಗೂ ಕಲಿಬೇಕಾಗಿರುವಂತಹ ಕಲ್ತಿರುವಂತಹ ಪಾಠಗಳೇನು, ಇದನ್ನ ಕುರಿತಾಗಿ ನಾನು ನಾಲ್ಕೈದು ಸಂಗತಿಗಳನ್ನು ಮಾತ್ರ ನಿಮ್ಮ ಎದುರುಗಡೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸ್ನೇಹಿತರೆ, ಬಹುಶಃ ನಾವೆಲ್ಲರೂ ಕೂಡ ಪ್ರೈಮರಿ ಸ್ಕೂಲ್ನಲ್ಲಿ ಇದ್ವಿ ಕಾರ್ಗಿಲ್ ಯುದ್ಧ ಆದಾಗ. ಕಾರ್ಗಿಲ್ ಯುದ್ಧದ ವಿಶೇಷತೆ ಅಂದ್ರೆ, ಇಟ್ ವಾಸ್ ದ ಫಸ್ಟ್ ಟೆಲಿವೈಸ್ಡ್ ವಾರ್ ದಟ್ ಆರ್ ಜನರೇಷನ್ ಗಾಟ್ ಟು ಸಿ. ಭಾರತ ಕಂಡಂತಹ ಮೊದಲ ಟೆಲಿವೈಸ್ಡ್ ಯುದ್ಧ ಕಾರ್ಗಿಲ್ ಯುದ್ಧ. ಆ ಯುದ್ಧದ ಅಷ್ಟು ಏನು ವಿಜುವಲ್ಸ್ ಏನಿತ್ತು, ಈಗ ರಾಜೇಶ್ ಜಿ ಮಾತನಾಡ್ತಾ ಹೇಳ್ತಾ ಇದ್ರು, ಕ್ಯಾಪ್ಟನ್ ವಿಕ್ರಮ್ ಬಾತ್ರ ಟಿವಿ ಕೊಟ್ಟಂತ ಇಂಟರ್ವ್ಯೂ ಇರಬಹುದು, ನ್ಯೂಸ್ ಪೇಪರ್ಗಳಲ್ಲಿ ಪ್ರತಿ ದಿವಸ ಬರ್ತಾ ಇದ್ದಂಥ ಡೈರೆಕ್ಟ್ ಫ್ರಮ್ ಕಾರ್ಗಿಲ್ ರಿಪೋರ್ಟ್ಸ್ ಇರ್ಬೋದು, ಇದೆಲ್ಲದನ್ನ ನಾವೆಲ್ಲರೂ ಪ್ರತಿ ದಿವಸ ಬಹಳ ಕಾತುರದಿಂದ, ಆಶ್ಚರ್ಯದಿಂದ ಮತ್ತು ಹೆಮ್ಮೆಯಿಂದ ನಾವು ಅದನ್ನ ನೋಡ್ತಾ ಇದ್ವಿ. ನಮಗೆ ಕಾರ್ಗಿಲ್ ಯುದ್ಧದ ಕಥೆ, ನಮ್ಮ ವೀರ ಯೋಧರು 527 ಜನ ತಮ್ಮ ಬಲಿದಾನವನ್ನು ಕೊಡಬೇಕಾಯ್ತು, ಅದರ ಕಥೆಗಳು, ಅದರಲ್ಲೂ ವಿಶೇಷವಾಗಿ ಹಲವಾರು ಜನರ ಯಶೋಗಾಥೆ, ಕ್ಯಾಪ್ಟನ್ ವಿಕ್ರಮ್ ಬಾತ್ರರ ಕಥೆ ಕೇಳಿದ್ವಿ, ಮನೋಜ್ ಕುಮಾರ್ ಪಾಂಡೆಯ ಅಕೌಂಟ್ ಕೇಳಿದ್ವಿ, ಕ್ಯಾಪ್ಟನ್ ಸೌರಭ್ ಕಾಲಿಯಾಗಿ ಕೊಟ್ಟಂತಹ ಚಿತ್ರಹಿಂಸೆ, ಅದನ್ನು ತಡ್ಕೊಂಡು ದೇಶಕ್ಕೋಸ್ಕರ ಹೋರಾಡದಂತಹ ಕಥೆಗಳನ್ನು ಕೇಳಿದ್ವಿ. ನಾನು ಅದನ್ನ ಮತ್ತೆ ರಿಪೀಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇದನ್ನ ಕೇಳ್ತಾ ಇರುವಂತಹ ಸಾಕಷ್ಟು ಜನ ಯುವಕರು ಇರೋದ್ರಿಂದ ಮೊದಲ ಪಾಠ ನಾವು ಕಲಿಬೇಕಾಗಿರುವಂಥದ್ದು ಇದು. ಕ್ಯಾಪ್ಟನ್ ವಿಕ್ರಮ್ ಬಾತ್ರ ಹುತಾತ್ಮ ಆಗಿದ್ದು, ಯೋಧ ಹೋರಾಟದಲ್ಲಿ ಮೃತನಾಗಿದ್ದು 24 ವರ್ಷ ಇದ್ದಾಗ. ಹಿ ವಾಸ್ ಆಲ್ ಆಫ್ 24. ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಭಾರತದ ಅತಿ ಕಿರಿಯ ವಯಸ್ಸಿನ ಪರಮವೀರ ಚಕ್ರವನ್ನು ಪಡೆದಿರುವಂಥ, ಹೆಮ್ಮೆ ಹೆಗ್ಗಳಿಕೆಯನ್ನ ಪಡೆದಿರುವಂಥ ಯೋಧ ಕಾರ್ಗಿಲ್ ಯುದ್ಧ ಮಾಡಿದಾಗ ಅವರ ವಯಸ್ಸು 19. ಕ್ಯಾಪ್ಟನ್ ಸೌರಭ್ ಕಾಲಿಯ ಹುತಾತ್ಮ ಆದಾಗ ಕ್ಯಾಪ್ಟನ್ ಸೌರಭ್ ಕಾಲಿಯನ ವಯಸ್ಸು 24. ಮನೋಜ್ ಕುಮಾರ್ ಪಾಂಡೆ ಹುತಾತ್ಮರಾದಾಗ ಅವರ ವಯಸ್ಸು 23. ನಮ್ಮೆಲ್ರಿಗಿಂತ 5-6 ವರ್ಷ 7-8 ವರ್ಷ ಸಣ್ಣವರಿರುವಂತಹ ವಯಸ್ಸಿನಲ್ಲಿ ಇಂಥ ದೊಡ್ಡ ಸಾಧನೆ ಮತ್ತು ತ್ಯಾಗ, ಬಲಿದಾನ, ಈ ಮೂರನ್ನ ಅವರು ಮಾಡಿದ್ದಾರೆ. ಇಂಥದ್ದನ್ನ 527 ಯೋಧರು, ಬಹುಶಃ ಅವರೆಲ್ಲರೂ ಕೂಡ ವಯಸ್ಸಿನಲ್ಲಿ ನಮ್ಮ ಆಸುಪಾಸಿನ ವಯಸ್ಸಿನವ್ರೆ. ಇದರ ಮೊದಲ ಪಾಠ ಏನು ಅಂದ್ರೆ, ಕಾರ್ಗಿಲ್ ಯುದ್ಧವನ್ನ ಭಾರತಕ್ಕೆ ಹೋರಾಡಿದ್ದು ಮತ್ತು ಭಾರತಕ್ಕೆ ಗೆದ್ದು ಕೊಟ್ಟಿದ್ದು ಭಾರತದ ಯುವಶಕ್ತಿ. ಭಾರತದ ಯುವಶಕ್ತಿಯ ತಾಕತ್ತೇನು, ಅದರ ಶಕ್ತಿ ಏನು, ನಮ್ಮ ಸಂಕಲ್ಪ ಶಕ್ತಿ, ನಮ್ಮ ಬಲಿದಾನ ಮತ್ತು ನಮ್ಮ ಜವಾಬ್ದಾರಿ. ನಮ್ಮ ಹೆಗಲ ಮೇಲೆ ಜವಾಬ್ದಾರಿ ಕೊಟ್ರೆ ಭಾರತದ ಯುವಕರು ನಾವು ಏನನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಕಾರ್ಗಿಲ್ ಯುದ್ಧದಲ್ಲಿ ಭಾರತದ ಯುವಶಕ್ತಿ ಇಡೀ ದೇಶಕ್ಕೆ ಮತ್ತು ಇಡೀ ಜಗತ್ತಿಗೆ ಸಾಬೀತು ಮಾಡಿ ತೋರಿಸ್ತದೆ. ಭಾರತದ ಯುವಕರು ನಾವು ಅಂತ ಹೇಳ್ಕೊಳ್ಳಿಕ್ಕೆ ತುಂಬಾ ಹೆಮ್ಮೆ ಪಡಬೇಕಾಗಿರುವಂತಹ ಹಲವಾರು ಸಂಗತಿಗಳ ಪೈಕಿ, ಸ್ನೇಹಿತರೆ, ಭಾರತಕ್ಕೆ ಕಾರ್ಗಿಲ್ನಂತಹ ಯುದ್ಧವನ್ನ ಗೆದ್ದುಕೊಟ್ಟಿದ್ದು, ಹೋರಾಡಿದ್ದು ಭಾರತದ ಯುವಶಕ್ತಿ. ಅಂಥ ಯುವಶಕ್ತಿ ನಾವು ಇವತ್ತು ಪ್ರತಿನಿಧಿಸ್ತಾ ಇದ್ದೇವೆ, ಅಂಥ ಯುವಶಕ್ತಿಯ ಸಂಕೇತ ನಾವು, ಅಂಥ ಯುವಶಕ್ತಿಯ ಕ್ಯಾಪ್ಟನ್ ವಿಕ್ರಮ್ ಬಾತ್ರ, ಸೌರಭ್ ಕಾಲಿಯ, ಮನೋಜ್ ಕುಮಾರ್ ಪಾಂಡೆ, ಇವರಲ್ಲಿ ಯಾವ ದೇಶಭಕ್ತಿಯ ರಕ್ತ ಹರಿದಿತ್ತೋ ಅದೇ ರಕ್ತ ನಮ್ಮಲ್ಲೂ ಹರಿತಾ ಇದೆ. ಅದೇ ವಿ ಆರ್
ಫೋರ್ ಬೇರರ್ಸ್, ವಿ ಆರ್ ಟಾರ್ಚ್ ಬೇರರ್ಸ್ ಆಫ್ ದ ಸೇಮ್ ಲೆಗಸಿ ಅಂತ ನಾವು ಪ್ರತಿ ದಿವಸ ನೆನಪಿನಲ್ಲಿ ಇಟ್ಕೊಳ್ಬೇಕು. ನಮ್ಮ ವಯಸ್ಸಿನ ನಮ್ಮ ಹಿಂದಿನ ತಲೆಮಾರಿನ ಯುವಕರು ಅಂಥ ದೊಡ್ಡ ತ್ಯಾಗ ಮಾಡಿದ್ರಿಂದ ಇವತ್ತು ಭಾರತ ಇಷ್ಟು ಗಟ್ಟಿಯಾಗಿದೆ, ಇಷ್ಟು ಶಕ್ತಿಯುತವಾಗಿದೆ. ದಟ್ಸ್ ಆರ್ ಲೆಗಸಿ. ಅದ್ರ ಜೊತೆಗೆ ನಮ್ಗೆ ಅದು ಒಂದ್ ಕಡೆ ಪ್ರೇರಣಾದಾಯಕ ಲೆಗಸಿ ಆಯ್ತು ಅಂದ್ರೆ, ಇನ್ಸ್ಪಿರೇಷನ್ ಆಯ್ತು ಅಂದ್ರೆ, ಸ್ಟ್ರಾಟಜಿಕಲಿ ನಾವು ಸಾಕಷ್ಟು ಮುಖ್ಯವಾದಂತಹ ಪಾಠಗಳನ್ನ ಕಲ್ತೀವಿ. ಆದ್ರೆ ಆ ಪಾಠಗಳು ಕಾರ್ಯರೂಪಕ್ಕೆ ಬರಲಿಕ್ಕೆ ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬರಬೇಕಾಯ್ತು. ನಾವೆಲ್ಲರೂ ಇವತ್ತು ಕಾರ್ಗಿಲ್ ವಿಜಯ ದಿವಸ ಆಚರಣೆ ಮಾಡ್ತಾ ಇದ್ದೀವಿ, ಎಷ್ಟು ಖುಷಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ, ವಿಜೃಂಭಣೆಯಿಂದ, ದೇಶಭಕ್ತಿಯಿಂದ, ಗೌರವದಿಂದ, ಶ್ರದ್ಧೆಯಿಂದ ಆಚರಿಸ್ತಾ ಇದ್ವಿ. ಆದ್ರೆ ಈ ಯುದ್ಧ ಗೆದ್ದಿದ್ದು ಬಿಜೆಪಿ ಸರ್ಕಾರದ ಸಂದರ್ಭದಲ್ಲಿ ವಾಜಪೇಯಿ ಅವರು ಪ್ರಧಾನಿ ಆಗಿದ್ರು ಅನ್ನೋ ಏಕೈಕ ಕಾರಣಕ್ಕೆ ಕಾಂಗ್ರೆಸ್ ಪಾರ್ಟಿಯವರು ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮದ ವಾರ್ಷಿಕ ಆಚರಣೆಯನ್ನ ನಿಲ್ಲಿಸಿದ್ರು. 2004 ಕಾಂಗ್ರೆಸ್ನ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಪ್ರತಿ ವರ್ಷ ಕಾರ್ಗಿಲ್ ವಿಜಯ ದಿವಸ ಆಚರಣೆ ಮಾಡೋದನ್ನ ನಿಲ್ಲಿಸಿದ್ರು. ಆದ್ರೆ ನಾವಿವತ್ತು ನೆನ್ಪಿಟ್ಕೊಳ್ಬೇಕಾಗಿರೋದು ಏನು ಅಂದ್ರೆ, ಇದು ಕಾರ್ಗಿಲ್ ಇರಬಹುದು ಅಥವಾ ಇನ್ಯಾವುದೋ ಒಂದು ಯುದ್ಧವನ್ನು ಗೆಲ್ಲುವಂಥದ್ದು ಇರಬಹುದು, ಇವು ಒಂದು ಸರ್ಕಾರದ ಸಾಧನೆ ಅಷ್ಟೇ ಅಲ್ಲ, ಇದು ದೇಶದ ಸಾಧನೆ. ಇದಕ್ಕೆ ಕಾಂಗ್ರೆಸ್ ಬಿಜೆಪಿ ಎನ್ನುವಂಥ ಒಂದು ರಾಜಕೀಯ ಬಣ್ಣವನ್ನ ತೆಗೆದುಕೊಂಡು ಬರುವಂತಹ ನೀಚ ರಾಜಕೀಯವನ್ನ ಯಾರ್ಯಾರು ಮಾಡ್ತಾರೋ ಆ ಮನಸ್ಥಿತಿಯ ವಿರುದ್ಧ ನಾವು ಇವತ್ತು ಜಾಗರೂಕತೆಯನ್ನ ನಾವಿವತ್ತಿಗೂ ಕೂಡ ನಡೆಸಬೇಕಾಗಿದೆ. 2004 ಕಾರ್ಗಿಲ್ ವಿಜಯೋತ್ಸವವನ್ನೇ ಆಚರಿಸೋದನ್ನ ನಿಲ್ಲಿಸಿದಂತಹ ಸರ್ಕಾರ, ಕಾಂಗ್ರೆಸ್ನ ಸರ್ಕಾರ, ಕಾರ್ಗಿಲ್ನಿಂದಾಗಿ ಕಲ್ತಂತಹ ಪಾಠಗಳನ್ನ ನಾವು ಹೇಗೆ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದನ್ನ ಹೇಗೆ ತಾನೇ ಮಾಡ್ಲಿಕ್ಕೆ ಸಾಧ್ಯ? ದುರಾದೃಷ್ಟ ಅಂತಂದ್ರೆ, ಈ ದೇಶದ್ದು 2004 10 ವರ್ಷಗಳ ಕಾಲ ಕಾರ್ಗಿಲ್ನಲ್ಲಿ ನಾವು ಏನೇನು ಮಿಸ್ಟೇಕ್ಗಳನ್ನ ಮಾಡಿದ್ವಿ, ಅಲ್ಲಿಂದ ನಾವು ಕಲ್ತ್ಕೊಳ್ಬೇಕಾಗಿರುವಂತಹ ಬಹಳ ಇಂಪಾರ್ಟೆಂಟ್ ಲೆಸನ್ಸ್ ಏನಿತ್ತು ಅದನ್ನ ಕಾರ್ಯರೂಪಕ್ಕೆ ತಗೊಂಡ್ ಬರ್ಲಿಕ್ಕೆ ನಮ್ಗೆ 10 ಕಾಲ ಇಡೀ ದೇಶಕ್ಕೆ ತಡ ಆಯ್ತು. ಯಾವ್ಯಾವ ಸಜೆಷನ್ಗಳು, ಯಾವ್ಯಾವ ಸಲಹೆಗಳದು? ಮೊದಲನೇದು, ಕಾರ್ಗಿಲ್ ಯುದ್ಧದಲ್ಲಿ ನಮಗೆ ಗೊತ್ತಾಗಿದ್ದು, ರಾಜೇಶ್ ಪದ್ಮಾರ್ಜಿ ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ಆಪರೇಷನ್ ಸಫೇದ್ ಅಂತ ಹೇಳಿ ಆರ್ಮಿ ನೇವಿ ಅವರೊಂದು ಮಾಡಿದ್ರು, ಅದೇ ರೀತಿ ಏರ್ ಫೋರ್ಸ್ ನ ಒಂದು ಆಪರೇಷನ್ ನಡೀತಾ ಇತ್ತು, ಆರ್ಮಿ ಅಂತ ಕಡೆಯಿಂದ ಇನ್ನೊಂದು ನಡೀತಾ ಇತ್ತು. ಎಲ್ಲವೂ ಒಟ್ಟಿಗೆ ಕೋಆರ್ಡಿನೇಟೆಡ್ ಆಗಿ ಆಗುವಂತದ್ದು ಒಂದು ಆಗಬೇಕು. ಕೋಆರ್ಡಿನೇಷನ್ ಗೆ ಬಹಳಷ್ಟು ಸಮಸ್ಯೆಗಳಿದೆ ಅಂತ ಹೇಳಿ ಈ ಒಂದು ನಮಗೆ ಲೆಸನ್ ಕಲ್ತಿದ್ವಿ. ಆದ್ರಿಂದ ಈ ಕಾರ್ಗಿಲ್ನ ಯುದ್ಧದ ನಂತರ ಈ ಯುದ್ಧವನ್ನು ಅನಲೈಸ್ ಮಾಡಿ ಪಾಠ ಕಲಿಯುವಂತ ಸ್ಟ್ರಾಟಜಿಸ್ಟ್ಸ್, ಪ್ಲಾನರ್ಸ್, ಸ್ಟ್ರಾಟಜಿಕ್ ಥಿಂಕರ್ಸ್ ಭಾರತಕ್ಕೆ ಒಂದು ಕಾಮನ್ ಇಂಟಿಗ್ರೇಟೆಡ್ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಬೇಕು ಅನ್ನೋದನ್ನ ರೆಕಮೆಂಡೇಶನ್ ಮಾಡಿದ್ವಿ. ಆದ್ರೆ ನಮಗೆ 2018 ಯಾವ ಸರ್ಕಾರವೂ ಕೂಡ ಈ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಹುದ್ದೆಯನ್ನ ಸೃಷ್ಟಿ ಮಾಡಿಸುವಂತ ಒಂದು ಕೆಲಸವನ್ನ ಮಾಡಿರಲಿಲ್ಲ. ಇದಕ್ಕೂ ನರೇಂದ್ರ ಮೋದಿ ಸರ್ಕಾರ ಬರಬೇಕಾಯ್ತು. ನರೇಂದ್ರ ಮೋದಿ ಸರ್ಕಾರ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ನಾವು ಯಾವುದು ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಆಗಬೇಕು ಭಾರತಕ್ಕೆ ಎನ್ನುವಂತ ಶಿಫಾರಸ್ಸು ಯುದ್ಧದ ತಜ್ಞರು, ಸ್ಟ್ರಾಟಜಿಕ್ ಪ್ಲಾನರ್ಸ್ ಕೊಟ್ಟಿದ್ರು, ಅದನ್ನ ನರೇಂದ್ರ ಮೋದಿ ಸರ್ಕಾರ ಇವತ್ತು ಕಾರ್ಯರೂಪಕ್ಕೆ ತಂದಿದೆ. ಇವತ್ತು ಭಾರತದಲ್ಲಿ ವಿ ಹ್ಯಾವ್ ಅ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್. ದ ಫಸ್ಟ್ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಇಸ್ ಜನರಲ್ ಬಿಪಿನ್ ರಾವತ್. ಅವ್ರ ನೇತೃತ್ವದಲ್ಲಿ ಇವತ್ತು ಬೇರೆ ಬೇರೆ ಆರ್ಮಿ, ಏರ್ ಫೋರ್ಸ್, ಏನು ನೇವಿ, ಇವೆಲ್ಲವೂ ಕೂಡ ಒಂದು ಇಂಟಿಗ್ರೇಟೆಡ್ ಕಮಾಂಡ್ ಆಗಿ ಇವತ್ತು ವರ್ಕ್ ಮಾಡುವಂತಹ ಒಂದು ಬಹಳ ಮುಖ್ಯವಾದಂತಹ ಒಂದು ಅಚೀವ್ಮೆಂಟ್ ನಾವು ಮಾಡಿದ್ದೀವಿ. ಎರಡನೇ ನಾವು ಕಲ್ತಂತಹ ಪಾಠ, ಭಾರತದ ಟೆರಿಟರಿ ಒಳಗೆ ನಾವು ಯುದ್ಧ ಮಾಡಿದ್ರೆ ದ ಕ್ಯಾಶುವಲ್ಟಿ, ದ ಪ್ರೈಸ್ ದಟ್ ವಿ ವಿಲ್ ಹ್ಯಾವ್ ಟು ಪೇ ಇಸ್ ವೆರಿ ವೆರಿ ಹೈ. ಆದ್ರಿಂದ ಪ್ರಿವೆಂಟಿವ್ ಆಗಿ, ಪ್ರಿಯಂಟಿವ್ ಆಗಿ ನಾವು ಯಾವ್ದಾದ್ರು ಆಕ್ಷನ್ ತಗೊಳ್ಬೇಕು. 527 ಜನ ಭಾರತದ ಕಡೆ ಏನು ಹುತಾತ್ಮರಾದ್ರು, ಅದೇ ರೀತಿ ಪಾಕಿಸ್ತಾನದ ಯೋಧರು ಕೂಡ ಸುಮಾರು ಅಷ್ಟೇ ಸಂಖ್ಯೆಯ ಪಾಕಿಸ್ತಾನದ ಯೋಧರು ಕೂಡ ಸತ್ರು.
ಅಂದ್ರೆ ಇನ್ ಎಸೆನ್ಸ್ ನಾವು ವಿ ಕುಡ್ ನಾಟ್ ಇನ್ಫ್ಲಿಕ್ಟ್ ಅ ವೆರಿ ವೆರಿ ಹೆವಿ ಪೆನಾಲ್ಟಿ ಆನ್ ಪಾಕಿಸ್ತಾನ್. ನಮ್ಮ ಮೇಲೆ ಒಬ್ರನ್ನ ಕೊಂದ್ರೆ ಅವ್ರು 10 ಜನ ಇಫ್ ದೇ ಹ್ಯಾವ್ ಟು ಪೇ ಅ ಪ್ರೈಸ್ ಅಂತ ಗೊತ್ತಾದಾಗ ನಮ್ಮ ಮೇಲೆ ಅವ್ರು ಯುದ್ಧ ಮಾಡೋದಕ್ಕೆ 2 ಸತಿ ಯೋಚನೆ ಮಾಡ್ತಾರೆ. ಅಷ್ಟು ಪ್ಯುನಿಟಿವ್ ಆಗಿರ್ಬೇಕು ನಮ್ಮ ಮೇಲೆ ಯುದ್ಧ ಮಾಡಿದಾಗ. ಇಟ್ ದೇ ಮಸ್ಟ್ ದೇ ಅವ್ರು ನಮ್ಮ ನಮ್ಮ ಇಫ್ ಅರುಣ್ ಶೌರಿ ಒಂದ್ ಕಡೆ ಬಹಳ ಚೆನ್ನಾಗಿ ಬರೀತಾರೆ, ಫಾರ್ ಒನ್ ಐ ಬೋತ್ ದಿ ಐಸ್, ಫಾರ್ ಒನ್ ಟೂತ್ ದಿ ಎಂಟೈರ್ ಜಾ, ದಟ್ ಮಸ್ಟ್ ಬಿ ಅವರ್ ರೆಸ್ಪಾನ್ಸ್ ಅಂತ. ಆದ್ರೆ ಆ ರೆಸ್ಪಾನ್ಸ್ ಮಾಡ್ಲಿಕ್ಕೆ ನಮ್ಮ ಭಾಗದ ಒಳಗಡೆ ಮಾಡಿದ್ರೆ ಬಹಳ ಕಷ್ಟ ಆಗತ್ತೆ ಅನ್ನೋದಿತ್ತು. ಆದ್ರೆ ಯಾವ ಸರ್ಕಾರವೂ ಕೂಡ ದೇ ಹ್ಯಾಡ್ ನಾಟ್ ಮೇಡ್ ಅನ್ ಎಫರ್ಟ್ ಟು wage a war or draw the combat outside of our territory. ಮೊಟ್ಟ ಮೊದಲ ಬಾರಿಗೆ ನರೇಂದ್ರ ಮೋದಿ ಬಾಲಾಕೋಟ್ ನ ಏರ್ ಸ್ಟ್ರೈಕ್ಸ್ ಇರ್ಬೋದು, ಉರಿಯ ಸರ್ಜಿಕಲ್ ಸ್ಟ್ರೈಕ್ಸ್ ಇರ್ಬೋದು, ಈ ಎರಡೂ ಸಂದರ್ಭದಲ್ಲಿ ಭಾರತದ ಗಡಿಯ ಒಳಗೆ ನಡೆದಿದ್ದಲ್ಲ, ಇದೆರಡು ಭಾರತದ ಗಡಿಯ ಆಚೆ ನಡೆದಂತಹ ಎರಡೂ ಸರ್ಜಿಕಲ್ ಸ್ಟ್ರೈಕ್ ಗಳನ್ನ, ಎರಡು ಮಿಲಿಟರಿ ಕಾಂಬ್ಯಾಟ್ ಗಳನ್ನ ಮಾಡಿ ಭಾರತ ತನ್ನ ಗಡಿ ಒಳಗೆ ಬಂದಾಗ ಮಾತ್ರ ಹೋರಾಟ ಅಷ್ಟೇ ಅಲ್ಲ, ಗಡಿ ಒಳಗೆ ಬರೋದಕ್ಕಿಂತ ಮುಂಚೆಯೇ ವಿ ವಿಲ್ ಪ್ರಿಎಂಪ್ಟ್ ಅಂಡ್ ಪ್ರಿಎಂಪ್ಟ್ ದೋಸ್ ಸ್ಟ್ರೈಕ್ಸ್ ಅನ್ನೋದನ್ನ ಈ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಇಡೀ ದೇಶಕ್ಕೆ ಪ್ರಪಂಚಕ್ಕೆ ಸಾಬೀತುಪಡಿಸ್ತು. ಅದ್ರ ಜೊತೆಗೆ ಮೂರನೇದು ನಾವು ಕಲಿತಂತ ಬಹಳ ಮುಖ್ಯವಾದಂತಹ ಒಂದು ಲೆಸನ್ ಅಂತಂದ್ರೆ, ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿಯನ್ನ ನಾವು ಬಹಳ ಗಟ್ಟಿ ಮಾಡಬೇಕು. ಯಾಕೆ ಅಂದ್ರೆ ನಮಗೆ ಕಾರ್ಗಿಲ್ನಲ್ಲಿ ಅವರು ಗಡಿಗಳ ಒಳಗಡೆ ಬಂದು, ಆಗ್ಲೇ ರಾಜೇಶ್ ಜಿ ಮಾತನಾಡ್ತಾ ಇದ್ರು, ಆ ಜೆಂಟಲ್ಮೆನ್ ಪ್ರೋಟೋಕಾಲ್ ಅನ್ನ ಬ್ರೇಕ್ ಮಾಡಿ ಅಲ್ಲಿ ಗಡಿ ಒಳಗೆ ಬಂದು ಬಂಕರ್ಗಳನ್ನು ಆಕ್ಯುಪೈ ಮಾಡಿ ಯಾರೋ ನಮ್ಮ ಕುರಿ ಮೇಯಿಸುವಂತಹ ವ್ಯಕ್ತಿಗಳು ಮತ್ತು ಕ್ಯಾಪ್ಟನ್ ಸೌರಭ್ ಕಾಲಿಯಾರ ಪ್ಯಾಟ್ರೋಲ್ ತಂಡ ಫಸ್ಟ್ ಟೈಮ್ ಹೋದಾಗ್ಲೇನೆ ಭಾರತಕ್ಕೋ ಈ ರೀತಿ ಪಾಕಿಸ್ತಾನದವ್ರು ಬಂದಿದ್ದಾರೆ ಅಂತ ಗೊತ್ತಾಗಿತ್ತು. ಅಲ್ಲಿವರೆಗೂ ನಮಗೆ ಈ ರೀತಿಯ ಒಂದು ಅಟ್ಯಾಕ್ ಆಗಿದೆ, ಈ ರೀತಿ ಪಾಕಿಸ್ತಾನದವ್ರು ಬಂದಿದ್ದಾರೆ ಅನ್ನೋದೇ ಗೊತ್ತಿರಲಿಲ್ಲ. ಇಟ್ ವಾಸ್ ಅ ಮ್ಯಾಸಿವ್ ಇಂಟೆಲಿಜೆನ್ಸ್ ಫೇಲ್ಯೂರ್. ಇದು ಯಾಕಾಯ್ತು ಅಂತಂದ್ರೆ, ಐ ಕೆ ಗುಜರಾಲ್ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ದಂತಹ ಸಂದರ್ಭದಲ್ಲಿ ಇಂಟೆಲಿಜೆನ್ಸ್ ಏಜೆನ್ಸಿ ಆಗಿರುವಂತಹ INB ಇರ್ಬೋದು ಅಥವಾ ರಾಯ್ ಇರ್ಬೋದು, ಈ ಎರಡಕ್ಕೂ ಬಹಳ ಮುಖ್ಯವಾಗಿ ಪ್ರಾಮುಖ್ಯತೆ ಕೊಡದಲೆ, ಫಂಡಿಂಗ್ ಕೊಡದಲೆ, ಅದಕ್ಕೆ ಇಂಪಾರ್ಟೆನ್ಸ್ ನ ಪೊಲಿಟಿಕಲ್ ಇಂಪಾರ್ಟೆನ್ಸ್ ನ ಕೊಡದಲೆ ದೇ ಹ್ಯಾಡ್ ಬಿಕಮ್ ವೆರಿ ವೀಕ್ ಅಂಡ್ ವಿ ಹ್ಯಾಡ್ ಟು ಪೇ ಅ ವೆರಿ ವೆರಿ ಕಾಸ್ಟ್ಲಿ ಪ್ರೈಸ್ ಇನ್ ದ ಫಾರ್ಮ್ ಆಫ್ ಅ ಕಾರ್ಗಿಲ್ ವಾರ್. ಆದ್ರೆ ನರೇಂದ್ರ ಮೋದಿ ಸರ್ಕಾರ ಬಂದ ಮೇಲೆ ಈ ಸ್ಟ್ರಾಟಜಿಕ್ ಬ್ಲಂಡರ್ ನ ಮತ್ತೆ ಸರಿಪಡಿಸಿ ಇವತ್ತು ಭಾರತದ ರಾ ಇರ್ಬೋದು, ಇಂಟೆಲಿಜೆನ್ಸ್ ಬ್ಯೂರೋ ಇರ್ಬೋದು, ಮತ್ತೆ ಭಾರತದ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಕೆಲಸ ಮಾಡ್ತಾ ಇರುವಂತ ಭಾರತದ ಗುಪ್ತಚರ ಇಲಾಖೆಗಳಿರ್ಬಹುದು, ಈ ಎಲ್ಲಕ್ಕೆ ಬೇಕಾಗಿರುವಂತಹ ಒಂದು ಶಕ್ತಿಯುತ ಒಂದು ಸಪೋರ್ಟ್ ಏನಿದೆ ಅದನ್ನ ನರೇಂದ್ರ ಮೋದಿ ಸರ್ಕಾರ ಇವತ್ತು ಮಾಡಿಕೊಡ್ತಾ ಇದೆ. ಇದು ನಾವು ಕಲಿತಂತ ಒಂದು ಮೂರನೇ ಬಹಳ ಮುಖ್ಯ ಒಂದು ಲೆಸನ್. ನಾಲ್ಕನೇದು ನಾವು ಕಲ್ತಿದ್ದು, ಪ್ರಪಂಚದಲ್ಲಿ ಎಸ್ಪೆಷಲಿ ಇವತ್ತಿನ ಕಾಂಬ್ಯಾಟ್ ನ ಸ್ಥಿತಿಯನ್ನು ನಾವು ಗಮನಿಸಿದಾಗ, ಯಾವುದೇ ಯುದ್ಧ ಗೆಲ್ಲಬೇಕು ಅಂದ್ರೆ ನಮಗೆ ಏರ್ ಸುಪೀರಿಯಾರಿಟಿ ಬಹಳ ಮುಖ್ಯ ಅಂತ. ನಾವು ಕಾರ್ಗಿಲ್ ಯುದ್ಧ ಗೆಲ್ಲಬೇಕಾದಾಗ್ಲೂ ಕೂಡ ಭಾರತದ Mirage 2000 ಯುದ್ಧ ವಿಮಾನಗಳು ಮತ್ತು ಆಗ ಇಸ್ರೇಲ್ ದೇಶ ಬಂದು ಭಾರತಕ್ಕೆ ಲೇಸರ್ ಗೈಡೆಡ್ ಮಿಸೈಲ್ಸ್ ಗಳನ್ನ ಮತ್ತು ಇದನ್ನ ಕೊಟ್ಟಂತ ಒಂದು ಕಾರಣದಿಂದಾಗಿ, ಸಪೋರ್ಟ್ ಕೊಟ್ಟಂತ ಕಾರಣದಿಂದಾಗಿ ನಮ್ಮ ಏರ್ ಸುಪೀರಿಯಾರಿಟಿ ಪಾಕಿಸ್ತಾನಕ್ಕಿಂತ ಬಹಳ ಚೆನ್ನಾಗಿತ್ತು. ಆದ್ರೆ ನಾವು ಕಾರ್ಗಿಲ್ ಯುದ್ಧದ ನಂತರ ಭಾರತದ ಏರ್ ಫೋರ್ಸ್ ನ ಒಂದು ಶಕ್ತಿ ನಾವು ವೃದ್ಧಿಪಡಿಸಲೇ ಇಲ್ಲ. 2000 ಇಸ್ವಿಯಿಂದ 2014-15 ನರೇಂದ್ರ ಮೋದಿ ಸರ್ಕಾರ ಬರೋವರೆಗೂ ಕೂಡ ಡಿಫೆನ್ಸ್ ಕಮಿಟಿಗಳು, ಬೇರೆ ಬೇರೆ ಸ್ಟ್ಯಾಂಡಿಂಗ್ ಕಮಿಟಿ ಆನ್ ಡಿಫೆನ್ಸ್ ಇರ್ಬೋದು, ಬೇರೆ ಬೇರೆ ಮಿನಿಸ್ಟ್ರಿಯ ಸಂಘ ಸಂಸ್ಥೆಗಳು ಒಂದು ವ್ಯವಸ್ಥೆಯನ್ನು ಬದಲಾಯಿಸಬೇಕು, ಇದಕ್ಕೊಂದು ಸಪೋರ್ಟ್ ಕೊಡಬೇಕು ಅಂತ ಎಷ್ಟು ಹೇಳಿದ್ರು ಕೂಡ ಹೊಸ ಯುದ್ಧ ವಿಮಾನಗಳ ಖರೀದಿಗಳು ಎಂದೂ ಕೂಡ ನಡೆದಿರಲಿಲ್ಲ. ಆದ್ರೆ ಈ ನರೇಂದ್ರ ಮೋದಿ ಸರ್ಕಾರ ಬಂದ ನಂತರ ಫಾರ್ ದ ಫಸ್ಟ್ ಟೈಮ್ ಈ ರಫೇಲ್ ಯುದ್ಧ ವಿಮಾನಗಳನ್ನ ಭಾರತ ಪರ್ಚೇಸ್ ಮಾಡಬೇಕು ಅನ್ನುವಂಥ ಒಂದು ಡಿಸಿಷನ್ ಅನ್ನ, ಪೊಲಿಟಿಕಲ್ ಡಿಸಿಷನ್ ಅನ್ನ ನರೇಂದ್ರ ಮೋದಿ ಸರ್ಕಾರ ಮಾಡಿತು. ನಿಮಗೆಲ್ರಿಗೂ ಗೊತ್ತೇ ಇದೆ ಈ ರಫೇಲ್ ಯುದ್ಧ ವಿಮಾನ ಖರೀದಿ ಆಗಬಾರದು ಅಂತ ಹೇಳಿ ಯಾವ್ಯಾವ ಮಟ್ಟದ ಷಡ್ಯಂತ್ರ ನಡೀತು, ಯಾವ ಮಟ್ಟದಲ್ಲಿ ಪೊಲಿಟಿಕಲಿ ಅದನ್ನ ದಾರಿ ತಪ್ಪಿಸುವಂತ ಒಂದು ಪಕ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿತು.
ಆದ್ರೆ ನಿಮ್ಮೆಲ್ಲರ ಸಪೋರ್ಟ್ ಇಂದಾಗಿ ಇಡೀ ದೇಶದಲ್ಲಿ ರಫೇಲ್ ಯುದ್ಧ ವಿಮಾನವನ್ನ ಭಾರತ ಪಡ್ಕೊಳ್ಬೇಕು. ಇದು ನಮಗೆ ದೇಶದ ಸುಭದ್ರತೆಯನ್ನ ಕಾಪಾಡ್ಕೊಳ್ಳಿಕ್ಕೆ ನಮಗೆ ಬಹಳ ಮುಖ್ಯವಾದಂತಹ ಒಂದು ಶಕ್ತಿ ಆಗತ್ತೆ ಅಂತ ಹೇಳಿ ದೇಶದ ಸರ್ಕಾರದ ಜೊತೆಗೆ ಜನ ನಿಂತ್ಕೊಂಡಿದ್ರಿಂದ ಇನ್ ಕೆಲವೇ ದಿನಗಳಲ್ಲಿ ರಫೇಲ್ ಯುದ್ಧ ವಿಮಾನ ಭಾರತಕ್ಕೆ ಬರೋದಿದೆ, ಇಂಡಿಯನ್ ಏರ್ ಫೋರ್ಸ್ ನ ಕಂಟಿಂಜೆಂಟ್ ಅನ್ನ ಜಾಯಿನ್ ಆಗುವಂತದ್ದಿದೆ. ನಾವು ಏರ್ ಸುಪೀರಿಯಾರಿಟಿನ ಈ ಭಾಗದಲ್ಲಿ ಒನ್ ಆಫ್ ದಿ ಮೋಸ್ಟ್ ಕೇಪಬಲ್ ಏರ್ ಫೋರ್ಸ್ ಆಗಿ ನಾವು ಆ ಜರ್ನಿಯನ್ನ ನಾವು ಮುಂದುವರಿಸ್ತಾ ಇದ್ದೇವೆ. ದಿಸ್ ವಾಸ್ ಆರ್ ಅನದರ್ ಲೆಸನ್. ನಮ್ಗೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಲೆಸನ್ ನಾವು ಅವಾಗ ಕಲ್ತಿದ್ದು ಅಂತಂದ್ರೆ, ನಮಗೆ ಕಾರ್ಗಿಲ್ ಯುದ್ಧ ಆಗುವಂತ ಸಂದರ್ಭದಲ್ಲಿ ನಮ್ಮ ಯೋಧರು ಒಂದ್ ಕಡೆ ಕೆಲಸ ಮಾಡ್ತಾ ಇದ್ರು, ಹೋರಾಟ ಮಾಡ್ತಾ ಇದ್ರು, ಅದೆಲ್ಲದರ ಜೊತೆಗೆ ಒಂದು ಯುದ್ಧ ಗೆಲ್ಲಬೇಕಾದ್ರೆ ನಾವು ರಸ್ತೆಯಲ್ಲಿ ಅಂದ್ರೆ ಯುದ್ಧದ ರಣರಂಗದಲ್ಲಿ ಹೋರಾಟ ಮಾಡೋದ್ರ ಜೊತೆಗೆ ಎಕ್ಸ್ಟರ್ನಲ್ ಫೋರ್ಸಸ್ಗಳು ಕೂಡ ಬಹಳ ಪ್ರಮುಖ ಕಾರಣಗಳನ್ನ ಬೀರ್ತವೆ. ಅವತ್ತು ಟೆಕ್ನಾಲಜಿಕಲ್ ಹೆಲ್ಪ್ ನ ಭಾರತಕ್ಕೆ ಇಸ್ರೇಲ್ ಕೊಡ್ತು, ಬೇಕಾಗಿರುವಂತಹ ಪ್ರಮುಖವಾದಂತಹ ವೆಪನ್ಸ್ಗಳನ್ನ ಕರೆಕ್ಟ್ ಟೈಮಲ್ಲಿ ರಷ್ಯಾ ತಂದ್ಕೊಡ್ತು, ಭಾರತಕ್ಕೆ ಫ್ರಾನ್ಸ್ ದೇಶ ಮುಂದೆ ಬಂದು ಸಪೋರ್ಟ್ ಕೊಡ್ತು, ಸೀಸ್ ಫೈರ್ ನ ನಿಲ್ಲಿಸಬೇಕು ಅಂತ ಹೇಳಿ ಪಾಕಿಸ್ತಾನ ಕೇಳಿದಾಗ ಯುದ್ಧದನ್ನ ನಿಲ್ಲಿಸ್ಬಿಡಿ, ಯಥಾಸ್ಥಿತಿಯನ್ನ ಕಾಪಾಡ್ಕೊಳ್ಳಿ ಅಂತ ಹೇಳಿ ನವಾಜ್ ಶರೀಫ್ ಅವತ್ತು ಕೇಳ್ತಾ ಇದ್ದಂತ ಸಂದರ್ಭದಲ್ಲಿ, ಇಲ್ಲ ನೀವು ಯಾವ್ಯಾವ ಗಡಿಗಳನ್ನ ಆಕ್ಯುಪೈ ಮಾಡಿದ್ದೀರಿ, ಬೆಟ್ಟಗಳನ್ನ ಆಕ್ಯುಪೈ ಮಾಡಿದ್ದೀರಿ, ಅಲ್ಲಿಂದ ನೀವು ವಾಪಸ್ಸು ಬಂದು ಗೋ ಬ್ಯಾಕ್ ಟು ಯುವರ್ ಟೆರಿಟರಿ ಅಂತ ಹೇಳಿ ನಂತರವೇ ಸೀಸ್ ಫೈರ್ ಆಗತ್ತೆ ಅಂತ ಹೇಳಿ ಪಾಕಿಸ್ತಾನದ ವಿರುದ್ಧ ಬಹಳ ಕಠಿಣವಾಗಿ ಅವತ್ತು ಡಿಸಿಷನ್ ತೆಗೆದುಕೊಂಡು ಭಾರತದ ಜೊತೆಗೆ ನಿಂತಿದ್ದು ಅವತ್ತು ಬಿಲ್ ಕ್ಲಿಂಟನ್, ಅಮೆರಿಕದ ಅಧ್ಯಕ್ಷ. ಸೊ ಈ ಎಕ್ಸ್ಟರ್ನಲ್ ಅಫೇರ್ಸ್ ನಲ್ಲಿ ನಮಗೆ ತುಂಬಾ ಸಪೋರ್ಟ್ ಸಿಕ್ಕಿದ್ದು ಇಟ್ ವಾಸ್ ಅನದರ್ ವೆರಿ ಇಂಪಾರ್ಟೆಂಟ್ ಲೆಸನ್. ಅಂದ್ರೆ ವಿ ಮಸ್ಟ್ ಹ್ಯಾವ್ ವೆರಿ ಪವರ್ಫುಲ್ ಅಂಡ್ ವೆರಿ ಇನ್ಫ್ಲೂಯೆನ್ಷಿಯಲ್ ಫ್ರೆಂಡ್ಸ್ ಅಟ್ ದಿ ನ್ಯಾಷನಲ್ ಲೆವೆಲ್ ಟು ಸಪೋರ್ಟ್ ಇಂಡಿಯಾ ಇನ್ ಟೈಮ್ಸ್ ಆಫ್ ಕ್ರೈಸಿಸ್ ಅಂತ. ಈ ಎಕ್ಸ್ಟರ್ನಲ್ ಅಫೇರ್ಸ್ ನಲ್ಲಿ ನಮಗೆ ಬೇಕಾಗಿರುವಂತಹ ದೇಶ ದೇಶದ ಮಧ್ಯದ ಈ ಸಂಬಂಧಗಳನ್ನ ಗಟ್ಟಿ ಮಾಡ್ಕೊಳ್ಳಿಕ್ ಬೇಕಾಗುವಂತಹ ಈ ಇಂಪಾರ್ಟೆಂಟ್ ಸ್ಟ್ರಾಟಜಿಕ್ ರಿಲೇಷನ್ಶಿಪ್ಸ್ ಗಳೇನಿರ್ತವೆ, ಆ ರಿಲೇಷನ್ಶಿಪ್ಸ್ ಗಳನ್ನ ಗಟ್ಟಿ ಮಾಡ್ಕೊಳ್ಳೋದು ನಮ್ಗಿದ್ದಂತಹ ಬಹಳ ದೊಡ್ಡ ಸವಾಲು ಮತ್ತು ಅವಕಾಶ. ನರೇಂದ್ರ ಮೋದಿ ಸರ್ಕಾರದ 6 ವರ್ಷ, ಇವತ್ತಿಗೆ ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದು ಸರಿ ಸುಮಾರು 6 ವರ್ಷ ಆಗಿದೆ, ಮೈ ಗೋವ್ ಪ್ಲಾಟ್ಫಾರ್ಮ್ ಲಾಂಚ್ ಆಗಿ 6 ವರ್ಷಗಳಲ್ಲಿ ನರೇಂದ್ರ ಮೋದಿ ಸರ್ಕಾರ ಭಾರತದ ಎಕ್ಸ್ಟರ್ನಲ್ ಅಫೇರ್ಸ್ ನ, ಭಾರತದ ಫಾರಿನ್ ಪಾಲಿಸಿಯನ್ನ ಎಕ್ಸಲೆಂಟ್ ಆಗಿ ಮ್ಯಾನೇಜ್ ಮಾಡಿದೆ. ನಾವಿವತ್ತು ಇಸ್ರೇಲ್ನ ಜೊತೆಗೆ ಹಿಂದೆಂದಿಗಿಂತ ಗಟ್ಟಿಯಾಗಿರುವಂತಹ ಸಂಬಂಧವನ್ನ ಪಡ್ಕೊಂಡಿದ್ದೇವೆ. ನಾವಿವತ್ತು ಭಾರತದ ಜೊತೆಗೆ ಸಪೋರ್ಟ್ ಮಾಡಲಿಕ್ಕೆ ಜಪಾನ್, ಸೌತ್ ಈಸ್ಟ್ ಏಷ್ಯಾದಲ್ಲಿ ಆಸ್ಟ್ರೇಲಿಯಾ, ಸಿಂಗಪುರ್, ಮಿಡಲ್ ಈಸ್ಟ್ ನಲ್ಲಿ ಹಲವಾರು ರಾಷ್ಟ್ರಗಳು ಇಸ್ಲಾಮಿ ಧರ್ಮವನ್ನ ಫಾಲೋ ಮಾಡುವಂತಹ ಈವನ್ OIC ಅಂದ್ರೆ ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕಂಟ್ರೀಸ್ ಅಂತ ಯಾವ್ದಿದೆ ಅವರು ಕೂಡ ಭಾರತ ಜೊತೆ ಸಪೋರ್ಟ್ ಇದ್ದಾರೆ. ಇವತ್ತು ನಮಗೆ ಒಂದ್ ಕಡೆ ರಷ್ಯಾ ಸಪೋರ್ಟ್ ಇದೆ, ಮತ್ತೊಂದು ಕಡೆ ಅಮೆರಿಕ ಸಪೋರ್ಟ್ ಇದೆ. ಹಿಂದೆಂದೂ ಕೂಡ ಭಾರತ ಮತ್ತು ಅಮೆರಿಕದ ಬಾಂಧವ್ಯ ಇಷ್ಟು ಗಟ್ಟಿಯಾಗಿರಲಿಲ್ಲ, ಅಷ್ಟು ಮಟ್ಟಕ್ಕೆ ಇವತ್ತು ಭಾರತ ಮತ್ತು ಅಮೆರಿಕದ ಬಾಂಧವ್ಯ ಗಟ್ಟಿ ಇದೆ. ಇದೆಲ್ಲದನ್ನ ಇವತ್ತು ಸಾಧ್ಯ ಆಗಿರುವಂಥದ್ದು ಬಿಕಾಸ್ ಆಫ್ ಸ್ಟ್ರಾಟಜಿಕ್ ಪ್ಲಾನಿಂಗ್ ಅಂಡ್ ಎಕ್ಸಿಕ್ಯೂಷನ್ ಬೈ ನರೇಂದ್ರ ಮೋದಿಸ್ ಗವರ್ಮೆಂಟ್. ಇದನ್ನ ನಾನು ಯಾಕೆ ಹೇಳಿದೆ, ಈ ಅಷ್ಟು ಪಾಠಗಳನ್ನ ನಾವೇನ್ ಕಲ್ತಿದ್ದೀವಿ, ಇದನ್ನ ಯಾಕೆ ಇಂಪಾರ್ಟೆಂಟ್ ಇದೆ ಅಂತಂದ್ರೆ, ಬಂಧುಗಳೇ, ಒಂದು ಡೆಮಾಕ್ರಸಿಯಲ್ಲಿ ದ ಮೇಜರ್ ಡಿಸಿಷನ್ಸ್ ಆರ್ ಆಲ್ವೇಸ್ ಟೇಕನ್ ಬೈ ದ ಸಿವಿಲಿಯನ್ ಗವರ್ಮೆಂಟ್. ಆದ್ರಿಂದ ನಾವು ಸ್ವತಃ ಬಂದೂಕ್ ಹಿಡಿದು ಯುದ್ಧ ಮಾಡ್ಲಿಕ್ಕೆ ಗಡಿ ಹತ್ರ ಹೋಗ್ಲಿಕ್ಕೆ ಆಗ್ದಲೇ ಇದ್ರು ಕೂಡ ನಾವು ಮಾಡ್ಬೋದಾಗಿರುವಂತ ದೇಶಕ್ಕೆ ಬಹಳ ದೊಡ್ಡ ಮತ್ತು ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ ನಾವೆಲ್ಲರೂ ಮಾಡ್ಬೋದಾಗಿರೋದು ಯಾವುದು ಅಂದ್ರೆ, ಟು ಎಲೆಕ್ಟ್ ಅಂಡ್ ವೋಟ್ ದ ರೈಟ್ ಗವರ್ಮೆಂಟ್ ಇನ್ ಪವರ್, ಎಸ್ಪೆಷಲಿ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ. ಯಾವುದು ದೇಶದ ಸಮಗ್ರ ಹಿತವನ್ನ ಕಾಪಾಡುವಂತಹ ನಾಯಕ, ದೇಶಕ್ಕೆ ಲಾಂಗ್ ಟರ್ಮ್ ನಲ್ಲಿ ಒಳ್ಳೇದು ಮಾಡ್ತಾರೆ ಅನ್ನುವಂಥ ಒಂದು ಚಿಂತನೆ ಇರುವಂತಹ ಸರ್ಕಾರ, ನೇಷನ್ ಫಸ್ಟ್ ಅನ್ನುವಂಥ ವಿಚಾರ ಇರುವಂತಹ ಪಾರ್ಟಿ, ಇದನ್ನ ನಾವು ಎಲೆಕ್ಟ್ ಮಾಡಿದಾಗ ಮಾತ್ರ ನಾವು ದೇಶದ ಓವರ್ ಆಲ್ ಸ್ಟ್ರಾಟಜಿಕ್ ಇಂಟ್ರೆಸ್ಟ್ ಅನ್ನ ನಾವು ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ದಟ್ ಇಸ್ ಹೌ ವಿ ಕ್ಯಾನ್ ಕಾಂಟ್ರಿಬ್ಯೂಟ್. ನಾವಿವತ್ತು ಅಂಥ ಸರ್ಕಾರವನ್ನ ಆಯ್ಕೆ ಮಾಡಿರೋದ್ರಿಂದ, ನಾವು ಅಂಥ ಸರ್ಕಾರವನ್ನ ದೇಶದಲ್ಲಿ ರಚನೆ ಮಾಡಿರೋದ್ರಿಂದಾಗಿ ಕಳೆದ 10 ವರ್ಷಗಳಲ್ಲಿ ಯಾವುದೇ ಪ್ರಮುಖ ರಾಷ್ಟ್ರ ಇನ್ಕ್ಲೂಡಿಂಗ್ ಚೈನಾ, ಇನ್ಕ್ಲೂಡಿಂಗ್ ಪಾಕಿಸ್ತಾನ್, ಭಾರತದ ಜೊತೆಗೆ ಒಂದು ಫುಲ್ ಫ್ಲೆಜ್ಡ್ ವಾರ್ ಅನ್ನ ಮಾಡುವಂತಹ ಧೈರ್ಯ ಮಾಡ್ಲಿಕ್ಕೆ ಇವತ್ತಿಗೂ ಸಾಧ್ಯ ಆಗಿಲ್ಲ.
ಇವತ್ತಿಗೂ ಕೂಡ ಚೈನಾ ದೇಶ ಇವತ್ತು ಭಾರತದ ಜೊತೆಗೆ ಸಣ್ಣ ಸಣ್ಣ ತಕರಾರನ್ನ ಯಾಕೆ ಮಾಡ್ತಾ ಇದೆ ಅಂತಂದ್ರೆ, ಪ್ರತಿನಿತ್ಯ ನಾವು ಮಲಗದಾಗ್ಲೂ ಕೂಡ ಬಾರ್ಡರ್ ರೋಡ್ಸ್ ಆರ್ಗನೈಸೇಷನ್ ಅವರು ಭಾರತ ಮತ್ತು ಚೈನಾ ಗಡಿಯ ಹತ್ತಿರದಲ್ಲಿರುವಂತಹ ಭಾರತದ ಭಾಗದಲ್ಲಿ ರ್ಯಾಪಿಡ್ ಫೋರ್ಸ್ ನಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಷನ್ ಅನ್ನ ಮಾಡ್ತಾ ಇದ್ದಾರೆ. ಪ್ರತಿ ದಿವಸ 100 ಕಿಲೋಮೀಟರ್ ರಸ್ತೆಗಳ ನಿರ್ಮಾಣ ಆಗ್ತಾ ಇದೆ, ಬ್ರಿಡ್ಜ್ ಗಳ ನಿರ್ಮಾಣ ಆಗ್ತಾ ಇದೆ, ರೈಲ್ವೆ ಟ್ರ್ಯಾಕ್ ಗಳ ನಿರ್ಮಾಣ ಆಗ್ತಾ ಇದೆ. ಯಾವುದೇ ಸಂದರ್ಭದಲ್ಲಿ ಆ ಗಡಿ ಭಾಗದಲ್ಲಿ ನಮ್ಮ ಯೋಧರನ್ನ ಸಪ್ಲೈಸ್ ಅನ್ನ ನಮ್ಮ ಆರ್ಮಿಯನಲ್ಲಿ ಕಳಿಸ್ಲಿಕ್ಕೆ ಬೇಕಾಗುವಂತ ಇನ್ಫ್ರಾಸ್ಟ್ರಕ್ಚರ್ ಭಾರತ ಕ್ರಿಯೇಟ್ ಮಾಡ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರವೇ ಚೈನಾ ಇವತ್ತು ಭಾರತದ ಜೊತೆಗೆ ತರಲೆ ಮಾಡಬೇಕು, ತಕರಾರು ಮಾಡಬೇಕು ಅಂತ ಹೇಳಿ ಈ ಡೋಕ್ಲಾಮ್ ಇರ್ಬೋದು ಅಥವಾ ಮೊನ್ನೆ ನಡೆದಂತ ಗಲ್ವಾನ್ ಆಗಿರ್ಬೋದು, ಈ ಎರಡನ್ನೂ ಮಾಡ್ತಾ ಇರುವಂತದ್ದು. ಇದ್ ನಮಗೆ ತೋರಿಸೋದೇನು ಅಂತಂದ್ರೆ, if the civilian government is responsible, if the civilian government in a democracy is vigilant, then we can avoid the costs of war. How can we put a civilian government that is responsible in power? Nanu neevu jagrutaragirbeku, samajadalli yavudu olledu yavudu tappu deshakke yavudu olledu annodanna sada naavu aalochane maartta iruvantha contribute maartta iruvantha citizens agirbeku. ಯಾರನ್ನ ನಾವು ಅಧಿಕಾರಕ್ಕೆ ತಂದ್ರೆ, ಯಾವ ವಿಚಾರದ ವ್ಯಕ್ತಿಯನ್ನ ಯಾವ ನಾಯಕನನ್ನ ನಾವು ದೇಶಕ್ಕೆ ನಾವು ಪ್ರಧಾನಿಯಾಗಿ ಕೂರಿಸಿದ್ರೆ ಈ ದೇಶಕ್ಕೆ ಒಳ್ಳೇದಾಗತ್ತೆ ಅನ್ನುವಂಥ ನಿರ್ಧಾರವನ್ನ ಮಾಡಿ ಅಂಥ ಪಾರ್ಟಿಯನ್ನ ಪದೇ ಪದೇ ರಾಜಕೀಯವಾಗಿ ಅವರನ್ನ ಸಪೋರ್ಟ್ ಕೊಡುವಂತಹ ಒಂದು ಶಕ್ತಿ ನಮ್ಮೆಲ್ಲರ ಕೈಗಿದೆ. ನಾವು 5 ವರ್ಷಕ್ಕೊಂದ್ಸತಿ ಕರೆಕ್ಟ್ ಆಗಿ ಓಟ್ ಹಾಕಿದಾಗ, ನಾವು ಸರಿಯಾಗಿರುವಂತಹ ಸರ್ಕಾರವನ್ನ ಅಧಿಕಾರಕ್ಕೆ ತಂದಾಗ ಪಾಕಿಸ್ತಾನ ಇರ್ಬೋದು, ಅಮೆರಿಕ ಇರ್ಬೋದು, ಚೈನಾ ಇರ್ಬೋದು, ಯಾವುದೇ ದೇಶ ಭಾರತದ ಜೊತೆಗೆ ತಕರಾರು ಮಾಡದಲೆ ತಂಟೆ ಮಾಡದಲೆ ಭಾರತದ ಜೊತೆಗೆ ಯುದ್ಧ ಮಾಡೋದಕ್ಕೆ 5 ಬಾರಿ 10 ಬಾರಿ ಯೋಚನೆ ಮಾಡುವಂತಹ ಒಂದು ಸ್ಥಿತಿ ಬರುತ್ತೆ. ನಮ್ಮ ಯುವಕರು 22-23 ವರ್ಷದ ಯುವಕರು ಪಾಕಿಸ್ತಾನ ಇರ್ಬೋದು, ಕಾಶ್ಮೀರದಲ್ಲಿ ಇರ್ಬೋದು, ಈ ಅಷ್ಟೂ ಕಡೆ ಇದು ಸಾಯುವಂತ ವಯಸ್ಸಲ್ಲ. ಅವರ ಶೌರ್ಯ ಕಥೆಗಳನ್ನ ನಾವು ಹೇಳ್ಬೋದು, ಪ್ರೇರಣೆಯ ಸಿಗ್ಬೋದು, ಆದ್ರೆ ಅವರು ಬಲಿದಾನವನ್ನ ಮಾಡಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಯ್ತಲ್ಲ ಅದೇ ದೊಡ್ಡ ತಪ್ಪು. ಅವರು ನಮ್ಮಂತ ಪೂರ್ತಿ ಜೀವನವನ್ನು ನಡೆಸುವಂತ ಅವಕಾಶ ಅವ್ರಿಗೂ ಸಿಗಬೇಕು. ಅಂಥ ಒಂದು ಸರ್ಕಮ್ಸ್ಟೆನ್ಸ್ ನಿರ್ಮಾಣ ಆಗಬೇಕು ಅಂತಂದ್ರೆ ಅಂಥ ಪೊಲಿಟಿಕಲ್ ಎಕ್ಸಿಕ್ಯೂಟಿವ್ ಅನ್ನ ನಾವು ಪದೇ ಪದೇ ಅಧಿಕಾರಕ್ಕೆ ತೆಗೆದುಕೊಂಡು ಬರಬೇಕು. ನೀವೆಲ್ಲರೂ ಕೂಡ 2014 ನಾವೆಲ್ಲರೂ ಪ್ರಯತ್ನ ಪಟ್ಟಿದ್ರಿಂದ ಅಂಥ ಸರ್ಕಾರವನ್ನು ಅಧಿಕಾರಕ್ಕೆ ತಂದ್ವಿ. ಕಾರ್ಗಿಲ್ನಲ್ಲಿ ನಾವು ಯಾವ್ಯಾವ ತಪ್ಪುಗಳನ್ನ ಮಾಡಿದ್ವೋ ಆ ಅಷ್ಟೂ ತಪ್ಪುಗಳಿಂದ ಪಾಠ ಕಲಿತು ಇವತ್ತು ಮತ್ತೊಮ್ಮೆ ಆ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗದಲೇ ಇರುವಂತಹ ಒಂದು ವ್ಯವಸ್ಥೆಯನ್ನ ಈ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ರಚನೆ ಮಾಡಿದೆ. ದಿಸ್ ಇಸ್ ದಿ ಬಿಗ್ಗೆಸ್ಟ್ ಲೆಗಸಿ ಆಫ್ ಯಂಗ್ ಇಂಡಿಯನ್ಸ್. ಯಾವ ಕ್ಯಾಪ್ಟನ್ ಸೌರಭ್ ಕಾಲಿಯಾ, ವಿಕ್ರಮ್ ಬಾತ್ರಾ 1998-99 ಅವರು ಬಲಿದಾನ ಮಾಡಿ ಯಾವ ಭಾರತವನ್ನ ಕಾಣಬೇಕು ಅಂತ ಹೇಳಿ ಅವರು ಬಲಿದಾನ ಮಾಡಿದ್ರು, ಅಂತ ಭಾರತವನ್ನ ಗಟ್ಟಿ ಮಾಡ್ಲಿಕ್ಕೆ ಅದೇ ವಯಸ್ಸಿನ 22-23-24 ವಯಸ್ಸಿನ ನಾವು 2014 ಅಂತ ತಪ್ಪು ಮತ್ತೆ ಮರುಕಳಿಸಬಾರದು ಅಂತ ಹೇಳಿ ನಾವು ಅಂತ ಸರ್ಕಾರವನ್ನ 2014 ತಂದ್ವಿ, 2019 ತಂದ್ವಿ. ಇದೇ ರೀತಿಯ ದೇಶಭಕ್ತಿಯ ಸರ್ಕಾರವನ್ನ ನಾವು ಮತ್ತೆ ಮತ್ತೆ ಆಯ್ಕೆ ಮಾಡಿ ಕ್ಯಾಪ್ಟನ್ ಸೌರವ್ ಕಾಲಿಯಾ ಇರ್ಬೋದು, ವಿಕ್ರಮ್ ಬಾತ್ರಾ ಇರ್ಬೋದು, ಮನೋಜ್ ಕುಮಾರ್ ಪಾಂಡೆ ಇರ್ಬೋದು, ಇಂಥ ಹುತಾತ್ಮ ಯುವಕರು ಅವರ ಆತ್ಮಕ್ಕೆ ಗೌರವ ಸಿಗಬೇಕು. ಮತ್ತೊಮ್ಮೆ ಭಾರತದ ಯುವಕರು ಆ ವಯಸ್ಸಿನಲ್ಲಿ ಹುತಾತ್ಮರಾಗೋದು ಆಗಬಾರದು, ಅದನ್ನು ಕೂಡ ನಾವು ತಡಿಬೇಕು, ಅಂತ ಸರ್ಕಾರ ಬರಬೇಕು ಅನ್ನೋದನ್ನ ನಾವೆಲ್ಲರೂ ಕೂಡ ಕಲ್ತಿದ್ದೇವೆ. ದಿಸ್ ಇಸ್ ಆರ್ ಬಿಗ್ಗೆಸ್ಟ್ ಲರ್ನಿಂಗ್ ಫ್ರಮ್ ಕಾರ್ಗಿಲ್. ನಾನು ಕಾರ್ಗಿಲ್ ಯುದ್ಧ ಆಗಬೇಕಾದ್ರೆ ನಾನು ಪ್ರೈಮರಿ ಸ್ಕೂಲ್ ಅಲ್ಲಿ ಇದ್ದೆ. ನಾನು ಏನ್ ಮಾಡಬೇಕು, ಬೆಳಗಾಂನಲ್ಲಿ ತುಂಬಾ ಜನ ಆರ್ಮಿಗೆ ಸೇರ್ತಾರೆ. ಆರ್ಮಿಗೆ ಸೇರಿದಾಗ ನಮ್ಮ ಮನೆ ಪಕ್ಕದಲ್ಲೇನೆ ಒಬ್ರು ಆರ್ಮಿಗೆ ಸೇರಿದ್ರು. ನಮಗೆ ಅವರೆಲ್ಲ ಆರ್ಮಿಗೆ ಹೋಗಿದ್ದು ಗೊತ್ತಾಯಿತು. ಒಂದು ದಿವಸ ಯುದ್ಧ ಆಗ್ತಾ ಇರಬೇಕಾದ್ರೆ ಒಂದು ಬಾಡಿ ಬ್ಯಾಗ್ ನಲ್ಲಿ ಪ್ರಜ್ಞಾ ಅಂತ ನನ್ಗೆ ಇನ್ನೂ ನೆನಪಿದೆ, ಆ ಹುಡುಗಿ ನಮ್ಮ ಮನೆಯ ಪಕ್ಕದಲ್ಲೇ ಇದ್ದಂತ ಹುಡುಗಿ, ಅವ್ರ ತಂದೆ ಒಂದು ಬಾಡಿ ಬ್ಯಾಗ್ ನಲ್ಲಿ ವಾಪಸ್ ಬಂದ್ರು. ಅವರ ಮನೆಯ ಆಕ್ರಂದನ, ಆ ರೋದನ, ಆ ಕಥೆಗಳು ಅದನ್ನೆಲ್ಲ ನೋಡಿ ಕೇಳಿದಾಗ ರಾತ್ರಿ ನಿದ್ದೆ ಬಂದಿರಲಿಲ್ಲ. ನಮ್ಮ ಅಪ್ಪನಿಗೆ ಕೇಳಿದೆ, ಏನ್ ಮಾಡ್ಬೋದಪ್ಪ, ನಾನು ಏನಾದ್ರೂ ಮಾಡ್ಬೇಕು ಇದಕ್ಕೆ, ನಾನು ಆರ್ಮಿ ಸೇರ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು, ಅದಕ್ಕೆ ನಾವ್ ಹೆಂಗಾದ್ರೂ ಕಾಂಟ್ರಿಬ್ಯೂಟ್ ಮಾಡ್ಬೇಕು ಅಂತ, ದುಡ್ಡು ಕೊಡುವಪ್ಪ ಅಂತ. ನಮ್ಮಪ್ಪ ಆಗ ನಾನ್ ಕೊಡ್ತೀನಿ, ನೀನೇನ್ ಮಾಡ್ತೀಯಾ ಅಂತ ಕೇಳಿದ್ರು. ಆಗ ನಾನೇನ್ ಮಾಡ್ಲಿ, ನನ್ನ ಹತ್ರ ಇಲ್ಲಿ ದುಡ್ಡಿದೆ ಅಂತ ಕೇಳಿದೆ. ಆಗ ನಮ್ಮಪ್ಪ ನನಗೆ ಹೇಳಿದ್ರು, ನೀನು ಪೇಂಟಿಂಗ್ ಮಾಡ್ತಿರ್ತೀಯಲ್ಲ, ಆ ಪೇಂಟಿಂಗ್ ಗಳನ್ನ ಆರ್ಮಿ ಯೋಧರಿಗೋಸ್ಕರ ಮಾಡು,
ಯಾರ್ಯಾರ ಹತ್ರ ಹೋಗಕ್ಕಾಗತ್ತೆ ನಿನ್ ಸ್ಕೂಲ್ ನಲ್ಲಿ ಹೊರಗಡೆ ಮನೆ ಮನೆ ಹೋಗ್ಬಿಟ್ಟು ಅದನ್ನ ಮಾರಾಟ ಮಾಡು, ಅದರಿಂದ ಎಷ್ಟು ದುಡ್ಡು ಬಂತು ಅದನ್ನ ನೀನ್ ಕೊಡು. ಯಾಕೆಂದ್ರೆ ನನ್ ಕೈಲಿ ಕೊಡಿಸಿದ್ರೆ ಅದ್ ನನ್ ದುಡ್ಡು ಕೊಟ್ಟಂಗೆ, ನೀನೇನ್ ಮಾಡ್ತೀಯ ಅನ್ನೋದು ನಿನ್ನ ಮೇಲೆ ಡಿಪೆಂಡ್ ಆಗಿದೆ ಅಂತ. ಅವತ್ತು ನಾನು ಸುಮಾರು ಒಂದು 25-30 ಪೇಂಟಿಂಗ್ ಗಳನ್ನ ಮಾಡಿದ್ದೆ, ನಮ್ಮ ಅಪ್ಪನ ಆಫೀಸ್ ಅಲ್ಲಿ ಹೋಗಿದ್ದೆ, ನಮ್ಮ ಸ್ಕೂಲ್ ನಲ್ಲಿ ಹೋಗಿದ್ದೆ, ನಮ್ಮ ಮನೆ ಸುತ್ತ ಹೋಗಿ ಅದನ್ನೆಲ್ಲ ಮಾರಾಟ ಮಾಡಿ ಬಂದಂತಹ ದುಡ್ಡನ್ನ ಕಾರ್ಗಿಲ್ ರಿಲೀಫ್ ಫಂಡಿಗೆ ನಾನು ಅವತ್ತು ಕಾಂಟ್ರಿಬ್ಯೂಟ್ ಮಾಡಿದ್ದೆ. ಅದಾದ್ಮೇಲೆ ಯಾವುದೇ ಸಂದರ್ಭದಲ್ಲೂ ಕೂಡ ನಮ್ಮ ದೇಶದ ಯೋಧರು, ನಮ್ಮ ದೇಶದ ಸೈನಿಕರ ಪರವಾಗಿ ನಾವು ಸದಾ ಇದ್ದು ಕೆಲಸ ಮಾಡಬೇಕು ಅನ್ನುವಂಥ ಸಂಕಲ್ಪ ನಮ್ಮೆಲ್ಲರ ಮನಸ್ಸಿನಲ್ಲೂ ಇದೆ. ಕಳೆದ ಸ್ವಲ್ಪ ವರ್ಷಗಳ ಹಿಂದೆ ನನ್ನ ಸ್ನೇಹಿತರಾಗಿರುವಂತಹ ಗಗನ್ ಕಾರ್ಗಿಲ್ ವಿಜಯ್ ದಿವಸ್ ಆರ್ಗನೈಸ್ ಮಾಡಿದಾಗ ಸುಭಾಷಿಣಿ ವಸಂತ್ ಮೇಡಮ್ ಅನ್ನ ಕರೆದು ನಾವೆಲ್ಲರೂ ಕೂಡ ಅರೈಸ್ ಇಂಡಿಯಾ ಕಡೆಯಿಂದ ಒಂದು ಆರ್ಗನೈಸ್ ಮಾಡಿದ್ವಿ ಜೈನ್ ಕಾಲೇಜ್ನಲ್ಲಿ. ನನಗೊಂದು ಬೇಸರ ಆಗುವಂಥದ್ದು ಅಂದ್ರೆ ಸ್ನೇಹಿತರೆ, ಒಂದು ವಾರದ ಹಿಂದೆ ಒಬ್ರು ಆರ್ಮಿ ಆಫೀಸರ್ ವಿಡೋ ಇಬ್ರು ಬಂದಿದ್ರು. ಅವ್ರಿಗೆ ಯಾವುದೋ ಯುದ್ಧ ಆದಾಗ ಅವರು ಕಾಶ್ಮೀರದಲ್ಲಿ ತೀರ್ಕೊಂಡಿರುವಂತಹ ಸಂದರ್ಭದಲ್ಲಿ ಅವರಿಗೆ ಸರ್ಕಾರದ ಕಡೆಯಿಂದ ಜಮೀನ್ ಕೊಡ್ತಾರೆ ಅನ್ನುವಂಥ ಒಂದು ಮುಚ್ಚಳಿಕೆ ಕೊಟ್ಟಿದ್ರು. ಪೇಪರ್ ಅಲ್ಲಿ ಆರ್ಡರ್ಗಳು ಇಶ್ಯೂ ಆಗಿದೆ. ಆದ್ರೆ ಸಲ್ಮಾ ಅಂತ ಹೇಳಿ ಅವ್ರ ಹೆಸರು, ಅವ್ರು ಬಂದಿದ್ರು. ಆದ್ರೆ ಇನ್ನೂ ಅವರಿಗೆ ಜಾಗ ಕೊಟ್ಟಿರಲಿಲ್ಲ. ಒಂದು 8 ವರ್ಷಗಳ ಕಾಲ ಒಂದೊಂದು ಸರ್ಕಾರಿ ಆಫೀಸ್ನಿಂದ ಇನ್ನೊಂದು ಸರ್ಕಾರಿ ಆಫೀಸಿಗೆ ಓಡಿ ಓಡಿ ಅಲ್ದಾಡಿದ್ದಾರೆ. ಆದ್ರೆ ಅವ್ರಿಗೆ ಇವತ್ತಿಗೂ ಕೂಡ ಅವ್ರಿಗೆ ಬೇಕಾಗಿರುವಂತ ಏನೊಂದು ಜಾಗ ಕೊಡ್ತೀವಿ, ಬೆಂಗಳೂರಲ್ಲಿ ಒಂದು ಸೈಟ್ ಕೊಡ್ತೀವಿ ಅಂತ ಹೇಳಿದ್ದು ಇವತ್ತವರೆಗೂ ಯಾವ ಸರ್ಕಾರ ಕೂಡ ಕೊಟ್ಟಿರಲಿಲ್ಲ. ಅವರು ನಮ್ಮ ಕಚೇರಿಗೆ ಬಂದ್ರು ಒಂದು ವಾರ 10 ದಿವಸದ ಹಿಂದೆ. ಅವ್ರು ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿ ಅವರಲ್ಲ, ಆದ್ರೆ ಈ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ನಾನ್ ಈ ತರ ಪೇಂಟಿಂಗ್ ಮಾಡಿ ನಾನು ಕಾರ್ಗಿಲ್ ರಿಲೀಫ್ ಫಂಡಿಗೆ ಸಪೋರ್ಟ್ ಮಾಡಿದ್ದೆ ಅಂತ ಹೇಳಿ ಗೊತ್ತಾಗಿ, ಯಾರೋ ಯಂಗ್ಸ್ಟರ್ ನೀವು MP ಆಗಿದ್ದೀರಿ, ಈ ತರ ನಿಮ್ ಬಗ್ಗೆ ನಾವು ಕೇಳಿದ್ವಿ, ಇನ್ನೆಲ್ಲೋ ಸಿಗದಲ್ಲೇ ಇದ್ರೆ ನ್ಯಾಯ ನಿಮ್ಮ ಹತ್ರ ಸಿಗತ್ತೆ ಅಂತ ಅನ್ಕೊಂಡು ನಾವು ಬಂದಿದೀವಿ ಅಂತ ಹೇಳಿ ಬಂದ್ವಿ. ನನಗೆ ಅಯ್ಯೋ ಇಂಥ ಎಕ್ಸ್ಪೆಕ್ಟೇಷನ್ ಇಂದ ಬಂದ್ಬಿಟ್ಟಿದಾರಪ್ಪ ಇವರು, ಇವ್ರಿಗೆ ನಮ್ ಕೆಲಸ ಮಾಡ್ಕೊಡಕ್ ಆಗ್ಲಿಲ್ಲ ಅಂತಂದ್ರೆ ಆ ಹೋಪು ಹೋಗ್ಬಿಡತ್ತಲ್ಲ ಇವರಿಗೆ, ನಮ್ ವ್ಯವಸ್ಥೆ ಮೇಲೆ ಅಂತ ಬೇಸರ ಆಯ್ತು. ನನ್ ತಕ್ಷಣ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ರೆವೆನ್ಯೂ ಡಿಪಾರ್ಟ್ಮೆಂಟ್ ಮಂಜುನಾಥ್ ಪ್ರಸಾದ್ ಅವ್ರಿಗೆ ಫೋನ್ ಮಾಡಿ, ಸರ್ ನೀವು ಇವತ್ತು 1/2 ಗಂಟೆಯಲ್ಲಿ ಇವರಿಗೆ ಅಪಾಯಿಂಟ್ಮೆಂಟ್ ಕೊಡಬೇಕು ಅಂತ ಹೇಳಿ ಅವರಿಗೆ ರಿಕ್ವೆಸ್ಟ್ ಮಾಡಿದಾಗ ಅವ್ರು ಇಮಿಡಿಯೇಟ್ ಆಗಿ ಕರೆದ್ರು. ಏನ್ ಮಾಡ್ಕೊಡ್ಬೇಕು ಅವರಿಗೆ ಕೆಲಸ ಅಂತ ಹೇಳಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಅದನ್ನ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಆದ್ರೆ ನನಗ್ ಬೇಸರ ಆಗಿದ್ದು ನಾನು ಯಾಕೆ ಹೇಳಿದೆ ಅಂತಂದ್ರೆ, ಈಗ ಯುದ್ಧದಲ್ಲಿ ದೇಶಕ್ಕೋಸ್ಕರ ಹುತಾತ್ಮರಾಗುವಂತ ಕುಟುಂಬದವರು ಈ ರೀತಿ ಗೌರ್ಮೆಂಟ್ ಆಫೀಸ್ನಲ್ಲಿ ಯಾವ ಅಧಿಕಾರಿಯಿಂದ ಇನ್ನೊಬ್ಬರ ಅಧಿಕಾರಿವರೆಗೂ ಅಲ್ದಾಡುವಂತ ಸ್ಥಿತಿ ಅವ್ರು ಯಾರಿಗೂ ಕೂಡ ಬರಬಾರದು. ಒಂದ್ ಸಮಾಜವಾಗಿ ನಾವು ಅಂಥವ್ರನ್ನ ಆ ರೀತಿ ನೋಡ್ಕೊಳ್ಬಾರದು. ಯಾರಾದ್ರೂ ಒಬ್ಬ ಇವತ್ತು ಯುದ್ಧದಲ್ಲಿ ಈ ದೇಶಕ್ಕೋಸ್ಕರ ಅವ್ರು ಪ್ರಾಣಾರ್ಪಣೆ ಮಾಡಿದ್ರು ಅಂತಂದ್ರೆ, ಆ ಇಡೀ ಸಮಾಜದ ಒಂದು ಜವಾಬ್ದಾರಿ, ಆ ಇಡೀ ಆ ಕುಟುಂಬದ ಜವಾಬ್ದಾರಿ, ಸಮಾಜ ಆಗಿ ನಾವು ನೋಡ್ಕೊಳ್ತೀವಿ ಅನ್ಬೇಕಾಗಿರುವಂಥದ್ದು ನಮ್ ಕೆಲ್ಸ, ನಮ್ ಕರ್ತವ್ಯ. ಆ ರೀತಿ ಗಟ್ಟಿಯಾಗಿ ನಾವು ಪ್ರತಿ ಕುಟುಂಬದ ಜೊತೆ ನಿಂತ್ಕೊಂಡಾಗ ಮಾತ್ರ ಇವತ್ತು ಗಡಿಲಿರುವಂತ ಯೋಧನ ಆತ್ಮಸ್ಥೈರ್ಯ ಜಾಸ್ತಿ ಆಗತ್ತೆ. ಇಲ್ಲ ಅಂತಂದ್ರೆ ನನ್ಗೇನಾದ್ರೂ ಆಯ್ತು ಅಂತಂದ್ರೆ ಯಾವ್ದೋ ಸರ್ಕಾರಿ ಅಧಿಕಾರಿ ಆರ್ಡರ್ ಮಾಡ್ತಾರೆ, ಆದ್ರೆ ನನ್ನ ಕುಟುಂಬದವರು ನನ್ನ ನಾಳೆ ಇಲ್ದಲೆ ಇದ್ದಾಗ ನನ್ನ ಹೆಂಡತಿ ಮಕ್ಕಳು ರಸ್ತೆ ಅಲಿಬೇಕಾಗತ್ತೆ, ಒಂದ್ ಸರ್ಕಾರಿ ಕಚೇರಿಯಿಂದ ಇನ್ನೊಂದ್ ಸರ್ಕಾರಿ ಕಚೇರಿಗೆ ದಿವಸ ಅಲಿಬೇಕಾಗತ್ತೆ ಅಂತ ಅವನ್ಗ ಅನ್ಸಿದ್ರೆ, ಇವತ್ ಸಿಯಾಚಿನ್ ಗ್ಲೇಷಿಯರ್ ನಲ್ಲಿ ಈ ಒಂದು ಮೈನಸ್ ಟೆಂಪರೇಚರ್ ನಲ್ಲಿ ನಿಂತಿರೋನಿಗೆ ಆತ್ಮಸ್ಥೈರ್ಯ ಹೇಗೆ ಕುಸಿಬಹುದು? ಆದ್ರಿಂದ ನಾನು ಇದು ನೋಡ್ತಾ ಇರುವಂತಹ ಪ್ರಮುಖರು ಇರ್ಬೋದು, ಅಧಿಕಾರಿಗಳಿರ್ಬೋದು ಮತ್ತು ಸಮಾಜ ಇರ್ಬೋದು, ನಾನು ನಿಮ್ಮೆಲ್ಲರಲ್ಲೂ ಮಾಡುವಂತ ರಿಕ್ವೆಸ್ಟ್ ಇಷ್ಟೇನೆ. ನಾವು ಆಸ್ ಅ ಸೊಸೈಟಿ ಎಷ್ಟು ಸೆನ್ಸಿಟಿವ್ ಆಗಿರ್ತೀವಿ ಈ ವಿಚಾರಕ್ಕೆ ಅನ್ನುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಯಾರು ಬಲಿದಾನ ಮಾಡಿರ್ತಾರೆ, ಯಾರು ಈ ದೇಶಕ್ಕೋಸ್ಕರ ನಿಂತಿರ್ತಾರೆ, ನಾವು ಅಂಥ ವ್ಯಕ್ತಿಗಳು ಮತ್ತು ಅವರ ಕುಟುಂಬದ ಜೊತೆಗೆ ಸದಾ ನಿಲ್ತೇವೆ ಅನ್ನುವಂಥ, ಅವ್ರಿಗೆ ಸಪೋರ್ಟ್ ಮಾಡ್ತೇವೆ ಫೈನಾನ್ಷಿಯಲಿ ಇರ್ಬೋದು, ಅವರಿಗೆ ಅಡ್ಮಿನಿಸ್ಟ್ರೇಟಿವ್ಲಿ ಆಗ್ಬೋದು, ಅವ್ರ ಜವಾಬ್ದಾರಿ ನಮ್ಮದು ಅನ್ನುವಂಥ ಒಂದು ಸಂಕಲ್ಪ ಮಾಡಿದಾಗ ಮಾತ್ರ ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಒಂದು ಅರ್ಥ ಬರುತ್ತೆ. ಇಂಥ ಒಂದು ಒಳ್ಳೆಯ ಸಂದರ್ಭದಲ್ಲಿ, ದೇಶ ಗೆದ್ದಂತಹ ಸಂದರ್ಭದಲ್ಲಿ, ದೇಶದ ಯುವಶಕ್ತಿ ಪ್ರಪಂಚಕ್ಕೆ ತನ್ನ ಶಕ್ತಿ ಏನು, ತಾಕತ್ ಏನು ಅಂತ ತೋರಿಸಿದಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸೇರಿದ್ದೇವೆ. ಪ್ರತಿ ವರ್ಷ ಕಾರ್ಗಿಲ್ ವಿಜಯೋತ್ಸವದಂತೂ ನಾವು ಸೇರೋಣಂತೆ, ಪ್ರೇರಣೆಯನ್ನು ಪಡೆಯೋಣಂತೆ, ಭಾರತದ ಯುವಶಕ್ತಿಯ ತಾಕತ್ ಏನು ಅಂತ ಹೇಳಿ ನಾವು ಮತ್ತೊಮ್ಮೆ ನೆನಪಿಸ್ಕೊಂಡು ನಮ್ಮ ಜವಾಬ್ದಾರಿಯನ್ನು ಕೂಡ ನಾವು ಅದೇ ರೀತಿ ಮೆರೆಯೋಣಂತೆ ಅಂತ ಹೇಳ್ತಾ, ಇಂಥ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಇಂಥ ಈ ಪ್ಯಾಂಡಮಿಕ್ ನ ಟೈಮ್ನಲ್ಲಿ ಆರ್ಗನೈಸ್ ಮಾಡಿ, ಲಾಸ್ಟ್ ಇಯರು ಕೂಡ ನಾವು ಆರ್ಗನೈಸ್ ಮಾಡಿದ್ವಿ ನಮ್ಮ ಜಯನಗರದಲ್ಲಿ
ಶಾಪಿಂಗ್ ಕಾಂಪ್ಲೆಕ್ಸ್ ಹತ್ರ ನಾವು ಆರ್ಗನೈಸ್ ಮಾಡಿದ್ವಿ. ನಮ್ಮ ಗಗನ್ ವಿನಯ್ ಜಾಧವ್ ಅವರು, ಅಜಿತ್ ಅವರು ಎಲ್ಲ ಸೇರಿ ಬಹಳ ಒಳ್ಳೆ ಪ್ರೋಗ್ರಾಮ್ ಲಾಸ್ಟ್ ಟೈಮ್ ಕೂಡ ಆರ್ಗನೈಸ್ ಮಾಡಿದ್ರು, ಈ ಸತಿ ಕೂಡ ಎಲ್ಲ ಆರ್ಗನೈಸ್ ಮಾಡಿದ್ವಿ. ನಮ್ಮ ಸಂದೀಪ್ ಅವರು ಕೂಡ ಬಹಳ ಚೆನ್ನಾಗಿ ಮಾತನಾಡಿದ್ರು. ನಮ್ಮ ಇಡೀ ಯುವ ತಂಡ ಇಷ್ಟು ಚೆನ್ನಾಗಿ ಮುಂದೆ ಬರ್ತಾ ಇದ್ದಾರೆ, ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲರೂ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ಇವತ್ತು ಸುಬಲ್ ಕೂಡ ಕಾಂಪೇರಿಂಗ್ ಮಾಡ್ದ, ಬಹಳ ಖುಷಿ ಆಯ್ತು. ನೀವೆಲ್ಲರೂ ಕೂಡ ಮುಂದೆ ಬಂದು ಮಾಡ್ತಾ ಇರುವಂತದ್ದು ಒಂದು ನಮ್ಗೆ ಪ್ರತಿ ಹಂತದಲ್ಲೂ ಲೀಡರ್ಶಿಪ್ ಬೆಳೀತಾ ಹೋಗಬೇಕು. ಬಹಳ ಖುಷಿ ಆಗ್ತಾ ಇದೆ ನಿಮ್ಮೆಲ್ಲರ ಇನಿಷಿಯೇಟಿವ್ ಮತ್ತೆ ಆಕ್ಟಿವಿಟೀಸ್ ನ ನೋಡಿದಾಗ. ಈ ದೇಶಭಕ್ತಿಯ ಕಿಚ್ಚು ನಮ್ಮೆಲ್ಲರಲ್ಲೂ ಇದೇ ರೀತಿ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ರಿಗೂ ಕೂಡ ಕಾರ್ಗಿಲ್ ವಿಜಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.